ಹಾಯ್ ಫ್ರೆಂಡ್ಸ್, mastmaga.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮಾರ್ಚ್ 12ನೇ ತಾರೀಕು 2020 ಭಾರತದ ಕರ್ನಾಟಕದ ಕಲಬುರಗಿಯಲ್ಲಿ ದೇಶದ ಮೊದಲ ಕೊರೋನಾ ಸಾವಿನ ಪ್ರಕರಣ ವರದಿಯಾಗಿತ್ತು. ಸೌದಿ ಅರೇಬಿಯಾದಿಂದ ವಾಪಸ್ಸಾಗಿದ್ದ 76 ವರ್ಷದ ವಯೋವೃದ್ಧರೊಬ್ಬರು ಕೊರೋನಾ ಹೆಮ್ಮಾರಿಗೆ ಬಲಿಯಾಗಿದ್ದರು. ಆದರೆ ಇದು ಮುಂಬರೋ ಕರಾಳ ಅಧ್ಯಾಯಕ್ಕೆ ಕೇವಲ ಆರಂಭ ಅಷ್ಟೇ ಅನ್ನೋದು ಬಹುಶಃ ಆಗ ನಾವ್ಯಾರೂ ಯೋಚನೆ ಮಾಡಿರಲಿಲ್ಲ. ಇದೀಗ ಹೆಚ್ಚು ಕಡಿಮೆ ಅದೇ ಟೈಮ್ನಲ್ಲಿ 3 ವರ್ಷಗಳ ನಂತರ ಮತ್ತೊಂದು ವೈರಸ್ ಸುದ್ದಿ ಆಗ್ತಾ ಇದೆ. ಹಾಸನದಲ್ಲಿ H3N2 ಇನ್ಫ್ಲೂಯೆನ್ಸಾ ವೈರಸ್ನ ದೇಶದ ಮೊದಲ ಸಾವಿನ ಪ್ರಕರಣ ವರದಿಯಾಗಿದೆ. ಆಲೂರಿನಲ್ಲಿ 78 ವರ್ಷದ ವೃದ್ಧರೊಬ್ಬರು H3N2ಗೆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಕರ್ನಾಟಕ ಅಷ್ಟೇ ಅಲ್ಲದೆ ಹರಿಯಾಣದಲ್ಲೂ ಕೂಡ ಈ ಭಯಾನಕ ವೈರಸ್ ಬಲಿಯನ್ನು ಪಡೆದಾಗಿದೆ ಅಂತ ವರದಿಯಾಗಿದೆ. ದೇಶದಲ್ಲಿ 90ಕ್ಕೂ ಅಧಿಕ H3N2 ವೈರಸ್ ಕೇಸಸ್ ಪತ್ತೆಯಾಗಿವೆ ಅಂತ ICMR ಕೂಡ ಹೇಳಿದೆ. ಕರ್ನಾಟಕದಲ್ಲೂ 26 ಕೇಸಸ್ ವರದಿಯಾಗಿವೆ. ಹಾಗಿದ್ರೆ ಈ H3N2 ಇನ್ಫ್ಲೂಯೆನ್ಸಾ ಅಂದರೆ ಏನು? ಕೋವಿಡ್ ರೀತಿ ಈ ವೈರಸ್ ಕೂಡ ಭಯಾನಕವಾಗಿದೆಯಾ? ಹೆದರಬೇಕಾ ಬೇಡವಾ? ಇದು ಹುಟ್ಟಿದ್ದು ಎಲ್ಲಿಂದ? ಇದರ ಸಿಂಪ್ಟಮ್ಸ್ ಏನು? ಈ ಎಲ್ಲದಕ್ಕೂ ಈ ವರದಿಯಲ್ಲಿ ಕ್ಲಿಯರ್ ಉತ್ತರವನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡ್ತಾ ಹೋಗಿ. H3N2 ವೈರಸ್ ಅಂದರೆ ಏನು? ಸ್ನೇಹಿತರೆ, ಸಾಮಾನ್ಯವಾಗಿ ಜನ ನನಗೆ ಫ್ಲೂ ಆಗಿದೆ ಅನ್ನೋದನ್ನ ನೀವು ಕೇಳಿರ್ಬೋದು. ಈ ಫ್ಲೂ ಅಂದರೆ ಒಂದು ಸಾಂಕ್ರಾಮಿಕ ಜ್ವರ. ಇನ್ಫ್ಲೂಯೆನ್ಸಾ ವೈರಾಣುಗಳಿಂದ ಈ ಫ್ಲೂ ಉಂಟಾಗುತ್ತೆ. ಈ ಇನ್ಫ್ಲೂಯೆನ್ಸಾ ವೈರಸ್ನಲ್ಲಿ A, B, C ಮತ್ತು D ಅಂತ 4 ವೆರೈಟಿ ಇವೆ. ಏನು, ಇನ್ಫ್ಲೂಯೆನ್ಸಾ A ವೈರಸನ್ನು ಮತ್ತು ಹಲವು ಸಬ್ ಟೈಪ್ ಆಗಿ ಡಿವೈಡ್ ಮಾಡಲಾಗಿದೆ. ಆ ಉಪವೈರಾಣುಗಳಲ್ಲಿ ಈ H3N2 ಕೂಡ ಒಂದು. ಅಮೆರಿಕದ ಸೆಂಟರ್ ಫಾರ್ ಡಿಸೀಸ್ ಕಂಟ್ರೋಲ್ ಆ್ಯಂಡ್ ಪ್ರಿವೆನ್ಷನ್ CDC ಪ್ರಕಾರ H3N2 1968ರಲ್ಲಿ ಫ್ಲೂ ಪ್ಯಾಂಡಮಿಕ್ ಅನ್ನು ಸೃಷ್ಟಿ ಮಾಡಿತ್ತು. ಈ ಪ್ಯಾಂಡಮಿಕ್ನಿಂದ ಅಮೆರಿಕದಲ್ಲಿ 1 ಲಕ್ಷ ಜನ ಸೇರಿದಂತೆ ಜಗತ್ತಿನಾದ್ಯಂತ 10 ಲಕ್ಷ ಜನ ಪ್ರಾಣವನ್ನು ಕಳ್ಕೊಂಡಿದ್ರು ಆಗ. ಸೊ ಹಳೆ ವೈರಸ್, ನೋವೆಲ್ ವೈರಸ್ ಅಲ್ಲ, ಹೊಸ ವೈರಸ್ ಅಲ್ಲ. 2020ರಲ್ಲಿ ನೇಚರ್ ಕಮ್ಯುನಿಕೇಷನ್ಸ್ ಅನ್ನೋದು ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ 60-70ರ ದಶಕದಲ್ಲಿದ್ದ ಜನರು ಮತ್ತು ಅವರ ಮಕ್ಕಳ ಮೂಲಕ ಈ ವೈರಸ್ನ ರೂಪಾಂತರಿಗಳು ಕಳೆದ 5 ದಶಕಗಳಲ್ಲಿ ಎವಾಲ್ವ್ ಆಗ್ತಾ ಅಂದರೆ ವಿಕಸನ ಹೊಂದುತ್ತಾ ಬಂದಿವೆ. అలాగే ಸ್ನೇಹಿತರೆ, ಈ ಇನ್ಫ್ಲೂಯೆನ್ಸಾ A ಮತ್ತು B ನೆಂಟ್ರಿದ್ದ ಹಾಗೆ ಪ್ರತಿ ವರ್ಷ ಮುಂಗಾರು ಶುರುವಾಗೋಕ್ಕೂ ಮುಂಚೆ ಅಂದರೆ ಜನವರಿ ಮತ್ತು ಮಾರ್ಚ್ ನಡುವೆ ಬರ್ತಾನೆ ಇರ್ತಾರೆ. ಜನರನ್ನ ಕಾವೇರಿಸಿ ಜ್ವರ ಹಚ್ತಾನೆ ಇರ್ತಾರೆ. ಆದರೆ ಇವು ಸೆಲ್ಫ್ ಲಿಮಿಟಿಂಗ್ ಅಂದರೆ ತಮ್ಮ ಪಾಡಿಗೆ ತಾವು ಬಂದು ಒಂದೆರಡು ದಿನ ಕೆಮ್ಮಿಸಿ ಸೀನಿಸಿ ಮಲಗಿಸಿ ಹೋಗ್ತವೆ. ಇವಕ್ಕೆ ಯಾವುದೇ ಟ್ರೀಟ್ಮೆಂಟ್ನ ಅವಶ್ಯಕತೆ ಇರೋದಿಲ್ಲ, ಅಂತ ಅಪಾಯಕಾರಿ ಕೂಡ ಅಲ್ಲ. ಹೀಗಾಗಿ ಇವುಗಳನ್ನು ಸೀಸನಲ್ ಫ್ಲೂ ಅಂತ ಕೂಡ ಕರೀತಾರೆ. ಆದರೆ ಈ ವರ್ಷ ಸ್ವಲ್ಪ ಜಾಸ್ತಿ ದಿನಾನೇ ಠಿಕಾಣಿ ಊರೋಕೆ ಬಂದಿರೋ ಥರ ಕಾಣಿಸ್ತಿದೆ, ಲಗೇಜ್ ಎಲ್ಲ ಹಿಡ್ಕೊಂಡು. ಕಾರಣ, ಪ್ರತಿ ವರ್ಷ ಬರ್ತಾ ಇದ್ದ ನೆಂಟರಲ್ಲಿ H3N2 ಜಾಸ್ತಿ ಇರ್ತಾ ಇರಲಿಲ್ಲ. ಆದರೆ ಈ ವರ್ಷ ಈ ಅಸಾಮಿ ಜಾಸ್ತಿ ಇರೋದ್ರಿಂದ ಇನ್ಫ್ಲೂಯೆನ್ಸಾ A ಪ್ರಕರಣಗಳ ಪ್ರಮಾಣ ಜಾಸ್ತಿ ಆಗಿದೆ. ಜೊತೆಗೆ H3N2 ಬಂದಾಗ ಸುಮ್ಮನೆ ಅಲಕ್ಷ್ಯ ಮಾಡೋಕ್ಕಾಗಲ್ಲ, ಹಾಸ್ಪಿಟಲ್ಗೆ ಹೋಗಬೇಕಾಗತ್ತೆ. ತುಂಬ ಜನ ಆಲ್ರೆಡಿ ಶೀತ ಬಂದಂಗಾಯಿತು ಮಲಗಿಸ್ಬಿಡ್ತೀರಿ, ಅಡ್ಮಿಟ್ ಆಗಿ ಬಂದೆ ಅಂತ ಹೇಳೋದನ್ನು ನೀವು ಆಲ್ರೆಡಿ ಕೇಳಿಸ್ಕೊಳ್ತಾ ಇರ್ಬೋದು. ಸೊ ರಿಪೋರ್ಟ್ ಆಗ್ತಿರೋ ಕೇಸಸ್ಗಿಂತ ತುಂಬ ಜಾಸ್ತಿನೇ ಎಲ್ಲ ಕಡೆ ಹರಡ್ತಿರುವ ಆತಂಕ ಈಗ ಮನೆ ಮಾಡಿದೆ. ಹೀಗಾಗಿ ಆಸ್ಪತ್ರೆಗೆ ಸೇರೋ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. H3N2 ಸಿಂಪ್ಟಮ್ಸ್ ಏನು? ಈ ವೈರಸ್ನ ಗುಣಲಕ್ಷಣಗಳು ತುಂಬ ಡಿಫ್ರೆಂಟ್ ಆಗೇನಿಲ್ಲ. ನಿಮಗೆ ಯಾವುದೇ ಜ್ವರ ಬಂದಾಗ ಕಂಡುಬರೋ ಗುಣಲಕ್ಷಣಗಳೇ ಈ ವೈರಸ್ ಸೋಂಕಿನಿಂದ ಕೂಡ ಕಂಡುಬರುತ್ತೆ. ಕೋವಿಡ್ ಸಿಂಪ್ಟಮ್ಸ್ ಏನಿತ್ತು ಅದೇ ರೀತಿ ಇರುತ್ತೆ, ಹೆಚ್ಚು ಕಮ್ಮಿ. ಜ್ವರ, ಕೆಮ್ಮು, ಬಾಡಿ ಪೇಯ್ನ್, ತಲೆನೋವು, ಗಂಟಲು ಕೆರೆತ, ಮೂಗು ಕಟ್ಟೋದು ಅಥವಾ ಶೀತ ಆಗೋದು, ತುಂಬ ಸುಸ್ತಾಗೋದು, ವಾಕರಿಕೆ, ವಾಮಿಟಿಂಗ್, ಬೇದಿ, ಈ ಎಲ್ಲವೂ ಕೂಡ H3N2 ಸಿಂಪ್ಟಮ್ಸ್ಗಳ ಪಟ್ಟಿಯಲ್ಲಿ ಬರುತ್ತೆ. ಇದೆಲ್ಲವೂ ಎಲ್ರಿಗೂ ಬರುತ್ತೆ, ಬಂದವರಿಗೆ ಅಂತೆಲ್ಲ. ಕೆಲವರಿಗೆ ಅಷ್ಟೂ ಬರ್ಬೋದು, ಕೆಲವರಿಗೆ ಒಂದೆರಡು ಮಾತ್ರ ಬರ್ಬೋದು, ಕೆಲವರಿಗೆ ಸ್ವಲ್ಪ ಜಾಸ್ತಿ ಬರ್ಬೋದು ಈ ಸಿಂಪ್ಟಮ್ಸಲ್ಲಿ. ಆದರೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ IMA ಪ್ರಕಾರ H3N2 ಸೋಂಕು ಸುಮಾರು 5ರಿಂದ 6 ದಿನ ಇರುತ್ತೆ. ಜ್ವರ 3 ದಿನ ಆದಮೇಲೆ ಕಮ್ಮಿ ಆಗ್ತಾ ಹೋಗುತ್ತೆ. ಆದರೆ ಕೆಮ್ಮು ಮಾತ್ರ 3 ವಾರಗಳವರೆಗೆ ಕಂಟಿನ್ಯೂ ಆಗ್ಬೋದು ಅಂತ IMA ಹೇಳಿದೆ. ಇನ್ನು ICMR ಲ್ಯಾಬೊರೇಟರಿಗಳ ನೆಟ್ವರ್ಕ್ ಮೂಲಕ ಈ ಇನ್ಫ್ಲೂಯೆನ್ಸಾ ವೈರಾಣುಗಳನ್ನು ಮಾನಿಟರ್ ಮಾಡಲಾಗ್ತಾ ಇದೆ ಅಂತ ಆರೋಗ್ಯ ಇಲಾಖೆ ಹೇಳಿದೆ. ಅದರಲ್ಲೂ ತೀವ್ರ ಉಸಿರಾಟದ ತೊಂದರೆ SARI ಮತ್ತು ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ILI ಈ ಪ್ರಕರಣಗಳನ್ನು ರೆಗ್ಯುಲರ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈ ರೀತಿ ಜನವರಿ 2ರಿಂದ ಮಾರ್ಚ್ 5ನೇ ತಾರೀಕಿನವರೆಗೆ ಅಬ್ಸರ್ವ್ ಮಾಡಿರೋದ್ರಲ್ಲಿ 79% SARI ಮತ್ತು ILI ಕೇಸ್ಗಳಲ್ಲಿ H3N2 ಇರುವುದು ಪತ್ತೆಯಾಗಿದೆ. ಅದನ್ನು ಬಿಟ್ಟರೆ ಇನ್ಫ್ಲೂಯೆನ್ಸಾ Aನ H1N1 ರೂಪಾಂತರ 7% ಕೇಸ್ಗಳಲ್ಲಿ ಕಂಡುಬಂದಿದೆ. ಇದನ್ನು ನಾವು ಸ್ವೈನ್ ಫ್ಲೂ ಅಥವಾ ಹಂದಿ ಜ್ವರ ಅಂತ ಕೂಡ ಹೇಳ್ತೀವಿ. ಹೀಗಾಗಿನೇ H3N2ನ ನಾವು ಹಂದಿ ಜ್ವರದ ಅಣ್ಣನೋ ತಮ್ಮನೋ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಏನು, H3N2 ಪತ್ತೆಯಾದ SARI ಮತ್ತು ILI ಪ್ರಕರಣಗಳಲ್ಲಿ 92% ಜನರಿಗೆ ಜ್ವರ ಇತ್ತು, 86% ಜನರಿಗೆ ಕೆಮ್ಮಿತ್ತು, 27% ಜನರಿಗೆ ಉಸಿರಾಟದ ಸಮಸ್ಯೆ ಇತ್ತು, 16% ಜನರಿಗೆ ಉಬ್ಬಸ ಇತ್ತು ಅಂತ ಹೇಳಲಾಗಿದೆ.
ಏನು 16% ಜನರಿಗೆ ನ್ಯೂಮೋನಿಯಾ ಮತ್ತು 6% ಜನರಿಗೆ ಸೀಜರ್ ಅಥವಾ ಮೂರ್ಛೆಯ ಸಮಸ್ಯೆ ಕೂಡ ಉಂಟಾಗಿತ್ತು ಅಂತ ICMR ಹೇಳಿದೆ. ಯಾರಿಗೆ ಹೆಚ್ಚು ಪ್ರಾಬ್ಲಮ್? IMA ಪ್ರಕಾರ ಈ ವೈರಾಣು ಹೆಚ್ಚು 15 ವರ್ಷದ ಒಳಗಿನ ಮಕ್ಕಳು ಅಥವಾ 50 ವರ್ಷಕ್ಕಿಂತ ಮೇಲ್ಪಟ್ಟ ವೃದ್ಧರಲ್ಲಿ ಜಾಸ್ತಿ ಕಾಟ ಕೊಡುತ್ತೆ. ಯಾಕಂದರೆ ನಮಗೆ ಎಲ್ರಿಗಿರೋ ಸಾಮಾನ್ಯ ಜ್ಞಾನದ ಪ್ರಕಾರ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರುತ್ತೆ ಅಂತ. ಅಸ್ತಮಾ, ಡಯಾಬಿಟೀಸ್, ಹಾರ್ಟ್ ಡಿಸೀಸಸ್, ರೋಗ ನಿರೋಧಕ ಶಕ್ತಿ ತುಂಬ ಕಮ್ಮಿ ಇರುವಂಥ ವ್ಯಕ್ತಿಗಳು, ನ್ಯೂರೋಲಾಜಿಕಲ್ ಪ್ರಾಬ್ಲಮ್ ಇರೋರು, ಅಂದರೆ ಲರ್ನಿಂಗ್ ಡಿಸಬಿಲಿಟಿ ಇರೋರು, ಹೈಪರ್ ಆಕ್ಟಿವ್ ಡಿಸಾರ್ಡರ್ ADHD ಇಂದ ಬಳಲ್ತಾ ಇರೋರು, ಇಂಥವರು ಈ ವೈರಸ್ಗೆ ಟಾರ್ಗೆಟ್ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ಯಾರಿಗೆ ಬೇಕಾದರೂ ಬರ್ಬೋದು. ಈ ಕೆಟಗರಿಗಳಲ್ಲಿ ಬರೋರಿಗೆ ಜಾಸ್ತಿ ಸಮಸ್ಯೆ ಕೊಡ್ಬೋದು ಇದು ಅಂತ. ಇದನ್ನು ತಡೆಯೋದು ಹೇಗೆ? ಸ್ನೇಹಿತರೆ, ಕೋವಿಡ್ ಕಾಲದಲ್ಲಿ ನೀವು ಏನೇನು ಮಾಡ್ತಿದ್ರು ಅದನ್ನು ಮತ್ತೆ ಸ್ವಲ್ಪ ರಿಪೀಟ್ ಮಾಡಬೇಕಾಗತ್ತೆ. ಕೈಗಳನ್ನು ತೊಳೆಯೋದು, ಮುಖ, ಮೂಗು, ಬಾಯಿಯನ್ನು ಮುಟ್ಕೊಳ್ಳದೆ ಇರೋದು, ಸ್ಯಾನಿಟೈಸರ್ ಬಳಸೋದು, ಶೀತ, ಕೆಮ್ಮು, ಜ್ವರ ಇರೋರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಅಂದರೆ ಸಾಮಾಜಿಕ ಅಂತರ, ಸೋಷಿಯಲ್ ಡಿಸ್ಟೆನ್ಸ್, ಮಾಸ್ಕ್ ಯೂಸ್ ಮಾಡೋದೆಲ್ಲ ಮಾಡಬೇಕಾಗತ್ತೆ. ಪರಿಹಾರ: ವಿಶ್ವ ಆರೋಗ್ಯ ಸಂಸ್ಥೆ WHO ಇನ್ಫ್ಲೂಯೆನ್ಸಾ ಎಗೆ ಸಂಬಂಧಪಟ್ಟ ರೋಗಗಳಿಗೆ ಒಸೆಲ್ಟಾಮಿವಿರ್ ಅನ್ನೋ ಒಂದು ಮೆಡಿಸಿನ್ ಅನ್ನು ರೆಕಮೆಂಡ್ ಮಾಡಿದೆ. ಕೇಂದ್ರ ಆರೋಗ್ಯ ಇಲಾಖೆ ಕೂಡ ಈ ಔಷಧ ಎಷ್ಟಾಗುತ್ತಷ್ಟು ಸಿಗುವಂತೆ ಎಲ್ಲ ಕ್ರಮ ಕೈಗೊಂಡಿದ್ದೀವಿ ಅಂತ ಹೇಳಿದೆ. ಅದರಲ್ಲೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಫ್ರೀಯಾಗಿ ಸಿಗುವಂತೆ ನೋಡ್ಕೊಂಡಿದ್ದೀವಿ ಅಂತ ಕೂಡ ಸರ್ಕಾರ ಹೇಳಿದೆ. ಸೋಂಕಿನ ವಿರುದ್ಧ ಬೇಗ ಚೇತರಿಸಿಕೊಳ್ಳೋಕೆ ಅನೇಕ ಮಂದಿ ಆಂಟಿಬಯೋಟಿಕ್ಸ್ ಮೊರೆ ಹೋಗ್ತಾರೆ. ಅಜಿಥ್ರೋಮೈಸಿನ್, ಅಮಾಕ್ಸಿಕ್ಲಾಫ್ ಸೇರಿದಂತೆ ಇನ್ನಿತರ ಆಂಟಿಬಯೋಟಿಕ್ಸ್ ಔಷಧಗಳನ್ನು ಮನಸೋ ಇಚ್ಛೆ ಸೇವಿಸೋದು ಬೇಡ ಅಂತ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಎಚ್ಚರಿಕೆಯನ್ನು ಕೊಟ್ಟಿದೆ. ರೋಗದ ಲಕ್ಷಣದ ಆಧಾರದ ಮೇಲೆ ವೈದ್ಯರು ಚಿಕಿತ್ಸೆಯ ಪ್ರೋಟೋಕಾಲನ್ನು ಡಿಸೈಡ್ ಮಾಡಬೇಕು ಅಂತ ಕೂಡ ಸಲಹೆಯನ್ನು ಕೊಟ್ಟಿದೆ. ಅಂದರೆ ಸಿಂಪ್ಟಮ್ ಆಧಾರದ ಮೇಲೇ ಚಿಕಿತ್ಸೆ ಕೊಡಿ. ಒಂದು ಜನರಲ್ ಆಗಿ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಆಂಟಿಬಯೋಟಿಕ್ಸ್ ಸುರಿತಾ ಹೋಗೋದು ಬೇಡ ಅಂತ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಹೇಳಿದೆ. ಆತಂಕವಲ್ಲ ಈ ಸೋಂಕು. ಸ್ನೇಹಿತರೆ, ಆರಂಭದಲ್ಲೇ ಕೇಳಿದ್ವಲ್ಲ, ಹೆದರಬೇಕಾ ಬೇಡವಾ ಅಂತ. ಅದಕ್ಕೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಆಲ್ರೆಡಿ ನಿಮಗೊಂದು ಐಡಿಯಾ ಬಂದಿರ್ಬೋದು. ಸ್ನೇಹಿತರೆ, ಬೇಸಿಗೆಯಲ್ಲಿ ಹೆಚ್ಚಾಗ್ತಿರೋ ಈ ಸೋಂಕು ತೀರಾ ಆತಂಕಕಾರಿ ಅಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಕೆಲವರಲ್ಲಿ ಉಸಿರಾಟ ಸಮಸ್ಯೆ ಕಾಣಿಸ್ಕೊಂಡಿದೆ. ದೀರ್ಘಕಾಲದ ಕೆಮ್ಮು, ಜ್ವರವನ್ನು ಹೊಂದಿರೋ ಹಿನ್ನೆಲೆಯಲ್ಲಿ ಅದರ ನಿವಾರಣೆ ಕೂಡ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಆದರೆ ಮುನ್ನೆಚ್ಚರಿಕೆ ವಹಿಸೋದು ಅಗತ್ಯ ಅಂತ ವೈದ್ಯರು ಹೇಳಿದ್ದಾರೆ. ಅಂದರೆ ತೀರಾ ಹೆದರುವಂಥ, ಭಯಾನಕವಾದಂಥ, ಕೊರೋನಾದಷ್ಟು ಭಯಭೀತಗೊಳಿಸುವಂಥ ಕಾಯಿಲೆ ಅಥವಾ ಪ್ಯಾಂಡಮಿಕ್ ರೀತಿಯ ವಾತಾವರಣ ಈ ಕ್ಷಣಕ್ಕಿಲ್ಲ. ಆದರೂ ಕೂಡ ಯಾವುದೇ ಕಾಯಿಲೆಗೆ ನಾನು ಹೆದರಲ್ಲ, ಏನಕ್ಕೆ ಸ್ವಾಮಿ ಸುಮ್ಮನೆ ಹೋಗಿ ಬಂಡೆಗೆ ತಲೆ ಚಚ್ಕೊಳ್ಳೋದು ಅಲ್ವಾ? ಆದಷ್ಟು ಕೇರ್ಫುಲ್ ಆಗಿದ್ರೆ ಒಳ್ಳೆಯದು. ಕೆಮ್ಮೋರು ಸೀನೋರಿಗೆ ಫಸ್ಟ್ ಮಾಸ್ಕ್ ಹಾಕೊಳ್ಳೋಕೆ ಅವ್ರಿಗೆ ಹೇಳಿ, ನೀವು ಕೂಡ ಹಾಕೊಳ್ಳಿ. ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ. ವರ್ಕ್ ಸ್ಪೇಸಲ್ಲಿ ಇದಂತಲ್ಲ, ಯಾವುದೇ ಕಾಯಿಲೆಗಳು ಸ್ವಲ್ಪ ಜೋರಾಗಿ ಹರಡ್ತಾ ಇದೆ ಅಂದಾಗ ವರ್ಕ್ ಸ್ಪೇಸಲ್ಲಿ ಮಾಸ್ಕ್ ಹಾಕೊಂಡ್ರೆ ಏನೂ ಆಗಲ್ಲ. ಒಳ್ಳೆಯದೇ. ಥ್ಯಾಂಕ್ ಯು ಸೋ ಮಚ್. ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.